My dear students, now in this video clip, I want to explain that is about metal bridge. What is metal bridge? Metal bridge andre eno? Metal bridge yav principle mele work agutte, adu construction hegirutte. Metal bridge is the instrument or a device which is used to measure the unknown resistance of the given wire. Unknown resistance of the resistor. Idakku namu meter bridge antave. On what principle it is work? Yav principle mele work agutta? It's working of the meter bridge is based on the principle of balanced Wheatstone's network. What is say? Balanced Wheatstone's network. You don't write simply Wheatstone's network, compulsory you have to write balanced Wheatstone's network. Hige helbeku akasmat principle kelidre it is based on the principle of balanced Wheatstone's network. Sari agidre meter bridge hegirutte anta meter bridge ondu about 1 meter wooden board and there are two L shape metal strips, usually the copper. They fix at the two ends of the board, L shape. And another with the help of, and with a stretch with the uniform wire, that is AC. AC is the uniform wire having certain resistance. The uniform wire will become, matto adike enu irbodu resistance irbeku. Uniform wire ante yadakantavi, everywhere cross section is area is same. And also it is made up of the same material. Everywhere, each and every part is made up of the same material. Then it is said to be uniform wire. Now another rectangular metal strip is fixed between the two L shape metal strips. It form the two gaps. One is left gap, another one is right gap. You have L shape metal strips. This one rectangular metal strips. This one left gap formation. This one right gap form. And below that uniform wire, there is a 1 meter scale. Kelagade en madutivi 1 meter scale fix madutivi scale meter scale irutha board la munda next na diagram draw madadaga idan meter scale na draw madangilla. Okay, ivaga namage balancing length measure madlikke use agutha yavadu meter scale adu mele barutha 10 20 30 40 50 60 it means centimeter 100 centimeter 1 meter ಹೀಗಿರುತ್ತೆ. ಇದು ಪಾಯಿಂಟ್ ಬಿ ಅಂತ ಹೇಳ್ತಾನೆ. ನೆಕ್ಸ್ಟ್ ನಲ್ ಪಾಯಿಂಟ್ ಬಂದಲ್ಲೇ ಡಿ ಅಂತ ಹೇಳ್ತಾನೆ. ಸರಿ, ನೌ ಸಿ ಹಿಯರ್ ಹೌ ಯು ಡಿಟರ್ಮಿನ್ ದಿ ಡಿಟರ್ಮಿನೇಷನ್ ಆಫ್ ಅನ್ನೋನ್ ರೆಸಿಸ್ಟೆನ್ಸ್. ಹೌ ಯು ಡಿಟರ್ಮಿನ್ ದ ಅನ್ನೋನ್ ರೆಸಿಸ್ಟೆನ್ಸ್ ಆಫ್ ದಿ ಗಿವನ್ ವೈರ್. ನೌ ದಿಸ್ ಇಸ್ ದ ಮೆಟಲ್ ಮೆಟಲ್ ಬೇಸ್ ಎಲ್ ಶೇಪ್ ಮೆಟಲ್ ಸ್ಟ್ರಿಪ್ಸ್ ರೈಟ್ ಆಂಗಲ್ ಮೆಟಲ್ ಸ್ಟ್ರಿಪ್ಸ್. ಇಟ್ ಇಸ್ ಎ ಯೂನಿಫಾರ್ಮ್ ವೈರ್. ಅನ್ನೋನ್ ರೆಸಿಸ್ಟೆನ್ಸ್ ಆಫ್ ದಿ ವೈರ್ ಪಿ ವಿಚ್ ಇಸ್ ಹ್ಯಾವಿಂಗ್ ದ ರೆಸಿಸ್ಟೆನ್ಸ್ ಪಿ is connected in the left gap. Now the known resistance box, this is you said to me resistance box. Resistance box andre idralli eshtu bekashtu resistance now fix madkolike barutha idu now resistance box. It is a known, idu unknown, idu unknown, but it is known, gottirod idu namge ishta anta gottakadalli idrolige ee resistance box undu. Now uniform wire AC is connected across the cell of EMFE and plug KK. And terminal B is connected to the galvanometer. Another end of the galvanometer is connected to the sliding contact. Even it is the L shape metal strips and rectangular metal strips. They provide the terminals for the electrical connections. Ile terminals iruttave. Screw iruttha. Wire connection madkolakke. ಹೀಗೆ ಕನೆಕ್ಟ್ ಮಾಡೋದು. ನಾವು ಯು ಕ್ಲೋಸ್ ದ ಪ್ಲಕ್ಕಿ, ಪ್ಲಕ್ಕಿ ಕ್ಲೋಸ್ ಮಾಡೋದು. ಪ್ಲಕ್ಕಿ ಕ್ಲೋಸ್ ಮಾಡಿಬಿಟ್ಟು ಅವಾಗ ಏನು ಮಾಡೋದು, ಈ ವೈರ್ ರೆಸಿಸ್ಟೆನ್ಸ್ ಇರುತ್ತೆ, ಪ್ಲಕ್ಕಿ ಕ್ಲೋಸ್ ಮಾಡಿ ಆ್ಯಂಡ್ ದಿ ಸ್ಲೈಡಿಂಗ್ ಕಾಂಟ್ಯಾಕ್ಟ್ ಇಸ್ ಪ್ಲೇಸ್ ಆನ್ ದ ವೈರ್. ನಾವು ಗ್ಯಾಲನೋಮೀಟರ್ ಶೋಸ್ ದ ರಿಫ್ಲೆಕ್ಷನ್. ವಾಟ್ ಇಸ್ ಗ್ಯಾಲನೋಮೀಟರ್? ಗ್ಯಾಲನೋಮೀಟರ್ ಇಸ್ ದ ಇನ್ಸ್ಟ್ರೂಮೆಂಟ್ ಆರ್ ಡಿವೈಸ್ ವಿಚ್ ಈಸ್ ಯೂಸ್ ಟು ಮೆಸರ್ ದ ಸ್ಟ್ರೆಂತ್ ಆಫ್ ದಿ ಕರೆಂಟ್. ಆಲ್ಸೋ ಯು ಫೈಂಡ್ ಔಟ್ ದ ಡೈರೆಕ್ಷನ್ ಆಫ್ ದಿ ಫ್ಲೋ ಆಫ್ ಕರೆಂಟ್ ಇನ್ ದ ಸರ್ಕ್ಯೂಟ್. ಎರಡನ್ನೂ ಕಂಡು ಹಿಡಿಯಲಿಕ್ಕೆ ಬರುತ್ತೆ. ಕರೆಂಟ್ ಎಷ್ಟೈತಿ ಅಂತ ಕಂಡು ಹಿಡಲಿಕ್ಕೆ ಬರುತ್ತೆ, ಯಾವ ಡೈರೆಕ್ಷನ್ ಕರೆಂಟ್ ಫ್ಲೋ ಆಗುತ್ತೆ ಅಂತ ಗೊತ್ತಾಗುತ್ತೆ.
Now it is placed on the uniform wire, it shows the deflection. It shows the deflection. At that time, change the position of sliding contact until galvanometer shows the zero deflection. Now we connect madadaga idralli current pass aagutte, current pass aadaga galvanometer deflection torustade. Idu position change maadta hodra yavado on position ge, illi for example point D position ge idra current flow agadilla, adar artha IZ irutta zero irutta. ಕನೆಕ್ಷನ್ ಇರುತ್ತೆ ಬಟ್ ಕರೆಂಟ್ ಫ್ಲೋ ಆಗೋದು ಏನಾಗುತ್ತೆ ಸ್ಟಾಪ್ ಆಗುತ್ತೆ ಅಂತ ಅದರ ಅರ್ಥ ಆ ಗ್ಯಾಲನ್ಮೀಟರ್ ಜೀರೋ ಡಿಫ್ಲೆಕ್ಷನ್ ಕೊಡುತ್ತೆ ದರ್ ಇಸ್ ನೋ ಕರೆಂಟ್ ಫ್ಲೋ ಥ್ರೂ ದಿ ಗ್ಯಾಲನ್ಮೀಟರ್ ಅಟ್ ದಟ್ ಟೈಮ್ ದಿಸ್ ನೆಟ್ವರ್ಕ್ ಇಸ್ ಸೆಟ್ ಟು ಬಿ ಬ್ಯಾಲೆನ್ಸ್ ಅವು ನಾವೇನಂತೀವಿ ಇದು ಬ್ಯಾಲೆನ್ಸ್ ಆಗಿದೆ ಬ್ಯಾಲೆನ್ಸ್ ರಿಸೋರ್ಸ್ ನೆಟ್ವರ್ಕ್ ಹಾಗಾದ್ರೆ ಬ್ಯಾಲೆನ್ಸ್ ರಿಸೋರ್ಸ್ ನೆಟ್ವರ್ಕ್ ಇದರದೇ ಒಂದು ಡೈಗ್ರಾಮ್ ಇಲ್ಲಿದೆ ಎ ಮತ್ತು ಬಿ ಮಧ್ಯ ಎ ಮತ್ತು ಬಿ ಮಧ್ಯ ಪಿ ಇದೆನಾ B ಮತ್ತು C ಮಧ್ಯೆ Q ಇದೆನಾ A ಮತ್ತು D ಮಧ್ಯೆ ವೈರ್ ಇದೆ ಆಫ್ ಲೆಂತ್ L AD ವೈರ್ ಇದೆ AD C ಮತ್ತು D ಮಧ್ಯೆ ಇಲ್ಲಿ ವೈರ್ ಇದೆ CD this is RCD ರೆಸಿಸ್ಟೆನ್ಸ್ ಆಫ್ ದಿ ವೈರ್ CD ಹಾಗಾದ್ರೆ ಇದಕ್ಕೆ ರೆಸಿಸ್ಟೆನ್ಸ್ ಇರುತ್ತಾ ಅದು RAD ಬಿಟ್ವೀನ್ A ಅಂಡ್ D ಇದಕ್ಕೆ ರೆಸಿಸ್ಟೆನ್ಸ್ ಇರುತ್ತಾ ಆಫ್ ಲೆಂತ್ 1 - L ಇದು L ಇದು 1 - L ಅಂದ್ರೆ 1 ಮೀಟರ್ 1 ಮೀಟರ್ ನೊಳಗ ಇಷ್ಟು ಕಳೆದು ಬಿಡಬೇಕು 1 - L ಅವಾಗ ಇದರ ರೆಸಿಸ್ಟೆನ್ಸ್ ಆರ್ ಎ ಡಿ ನಾ ಇದರ ರೆಸಿಸ್ಟೆನ್ಸ್ ಆರ್ ಸಿ ಡಿ ನಾ ಗ್ಯಾಲನ್ಮೀಟರ್ ನೊಳಗ ಕರೆಂಟ್ ಫ್ಲೋ ಆಗೋದಿಲ್ಲ ಇಸ್ ಈಕ್ವಲ್ ಟು ಜೀರೋ ದಿಸ್ ನೆಟ್ವರ್ಕ್ ಇಸ್ ಸೆಡ್ ಟು ಬಿ ಬ್ಯಾಲೆನ್ಸ್ಡ್ ಇದರದೇ ಇನ್ನೊಂದು ರೂಪ ಇದೆ ಇದೇ ತರನೇ ಡ್ರಾ ಮಾಡಿದೆ ಇದು ವಿಡ್ಸನ್ಸ್ ಬ್ರಿಡ್ಜ್ ಬ್ಯಾಲೆನ್ಸ್ ವಿಡ್ಸನ್ಸ್ ಬ್ರಿಡ್ಜ್ ಮೇಲೆ ಪ್ರಿನ್ಸಿಪಲ್ ಮೇಲೆ ವರ್ಕ್ ಆಗುತ್ತೆ ಸರಿ ಆಯ್ತು ಹಾಗಾದ್ರೆ ಈ ದಿಸ್ ರೆಸಿಸ್ಟೆನ್ಸ್ ಡಿವೈಡ್ ಬೈ ದಿಸ್ ಒನ್ ದಿಸ್ ಡಿವೈಡ್ ಬೈ ದಿಸ್ ಒನ್ ಅವಾಗ ಎಷ್ಟೋ ರೆಸಿಸ್ಟೆನ್ಸ್ ತಕೊಂಡಿರ್ತ ನಾವು ಕ್ಯೂ ಕ್ಯೂ ಏನ್ ಮಾಡಿರ್ತೀವಿ ಇಂತಿಷ್ಟು ರೆಸಿಸ್ಟೆನ್ಸ್ ಮೊದಲೇ ತಕೊಂಡಿರ್ತೇವೆ ಅದ ಹೇಳಿದೆ ನಾನು ನೋನ್ ಅಂತ ಹೇಳಿ ಗೊತ್ತಿರೋದಿದೆ ಇದು ಗೊತ್ತಿಲ್ಲದ ನೋ ದಿಸ್ ರೆಸಿಸ್ಟೆನ್ಸ್ ಡಿವೈಡ್ ಬೈ ದಿಸ್ ಒನ್ ಪಿ ಡಿವೈಡೆಡ್ ಬೈ ಕ್ಯೂ ಇಸ್ ಈಕ್ವಲ್ ಟು ರೆಸಿಸ್ಟೆನ್ಸ್ ಆಫ್ ವೈರ್ ಎ ಡಿ ಆರ್ ಎ ಡಿ ಡಿವೈಡೆಡ್ ಬೈ ರೆಸಿಸ್ಟೆನ್ಸ್ ಆಫ್ ವೈರ್ ಸಿ ಡಿ ಬೈ ದಿ ಬ್ಯಾಲೆನ್ಸ್ಡ್ ಕಂಡೀಷನ್ ವಿಡ್ಸನ್ಸ್ ಬ್ರಿಡ್ಜ್ ಬ್ಯಾಲೆನ್ಸ್ ಕಂಡೀಷನ್ ದಿಸ್ ರೆಸಿಸ್ಟೆನ್ಸ್ ಡಿವೈಡ್ ಬೈ ದಿಸ್ ಒನ್ ಇಸ್ ಈಕ್ವಲ್ ಟು ದಿಸ್ ರೆಸಿಸ್ಟೆನ್ಸ್ ಡಿವೈಡ್ ಬೈ ದಿಸ್ ಒನ್ ಪಿ ಡಿವೈಡ್ ಬೈ ಕ್ಯೂ ಇಸ್ ಈಕ್ವಲ್ ಟು ಆರ್ ಎ ಡಿ ಡಿವೈಡ್ ಬೈ ಆರ್ ಸಿ ಡಿ ಆರ್ ಎ ಡಿ ಡಿವೈಡ್ ಬೈ ಆರ್ ಸಿ ಡಿ ಅಕಾರ್ಡಿಂಗ್ ಟು ದಟ್ ಇಕ್ವೇಶನ್ ಫಾರ್ ದ ರೆಸಿಸ್ಟೆನ್ಸ್ ರೋ ಎಲ್ ವೈ ಎ ಏರಿಯಾ ಆಫ್ ದಿ ಕ್ರಾಸ್ ಸೆಕ್ಷನ್ ಆಫ್ ದಿಸ್ ವೈರ್ ಎಲ್ ಇಸ್ ಲೆಂತ್ ರೋ ಇಸ್ ದ ರೆಸಿಸ್ಟಿವಿಟಿ ಎಸ್ ಆರ್ ಎ ಡಿ ಡಿವೈಡ್ ಬೈ ಆರ್ ಸಿ ಡಿ ರೋ ಇಂಟು ಎಲ್ ವೈ ಎ ರೋ ಇಂಟು 1 - L ವೈ ಎ ಯಾಕಂದ್ರೆ ಸಿ ಡಿ ವೈರ್ ಲೆಂತ್ ಎಷ್ಟಾಗತ್ತೆ 1 - L ನೋ ರೋ ರೋ ಕ್ಯಾನ್ಸಲ್ ಆಯ್ತು ಎ ಕ್ಯಾನ್ಸಲ್ ಎಲ್ ಡಿವೈಡ್ ಬೈ 1 - L ಪಿ ಡಿವೈಡ್ ಬೈ ಕ್ಯೂ ಇಸ್ ಈಕ್ವಲ್ ಟು ಎಲ್ ಡಿವೈಡೆಡ್ ಬೈ 1 - L ಅಂದ್ರೆ ಪಿ ಪ್ರಪೋರ್ಷನಲ್ ಟು ಎಲ್ ಕ್ಯೂ ಪ್ರಪೋರ್ಷನಲ್ ಟು 1 - L ಅಂದ್ರೆ ಇದು ಹೆಚ್ಚಿತ್ತು ಅಂದ್ರೆ ಒಂದು ಅರ್ಧ ಮೀಟರ್ಕ್ಕಿಂತ ಇದು ಹೆಚ್ಚಿತ್ತು ಅಂತಂದ್ರೆ ಈ ರೆಸಿಸ್ಟೆನ್ಸ್ ಹೆಚ್ಚಿದೆ ಈ ಹೆಚ್ಚಿದ್ರೆ ಈ ರೆಸಿಸ್ಟೆನ್ಸ್ ಹೆಚ್ಚಿದೆ ಯಾವ ರೆಸಿಸ್ಟೆನ್ಸ್ ಹೆಚ್ಚಿರುತ್ತ ಅದ್ರದ್ದು ಲೆಂತ್ ಜಾಸ್ತಿ ಇರುತ್ತೆ ಎಕ್ಸಾಕ್ಟ್ 50 ಬಂದಿತ್ತಪ್ಪ ಅದ್ರ ಅರ್ಥ ಏನು ಈ ರೆಸಿಸ್ಟೆನ್ಸ್ ಇದೇ ರೆಸಿಸ್ಟೆನ್ಸ್ ಈ ರೆಸಿಸ್ಟೆನ್ಸ್ ಈಕ್ವಲ್ ಇದೆ ಅಂತ ಓಕೆ ಅಂಡ್ ದಿಸ್ ಪ್ರಪೋರ್ಷನ್ ಟು ದಿಸ್ ಒನ್ ದಿಸ್ ಪ್ರಪೋರ್ಷನ್ ಇವೆರಡು ಈಕ್ವಲ್ ಆದಾಗ ಇವೆರಡು ಈಕ್ವಲ್ ಆದಾಗ ಇವೆರಡು ಈಕ್ವಲ್ ಆದಾಗ ಆಟೋಮೆಟಿಕಲಿ ಎಲ್ಲಿ ಬರುತ್ತೆ ಎಕ್ಸಾಕ್ಟ್ 50 ಬರುತ್ತೆ ಅದು ನಲ್ ಪಾಯಿಂಟ್ ಇದಕ್ಕೆ ನಾವು ನಲ್ ಪಾಯಿಂಟ್ ಅಂತ ಜೀರೋ ಡಿಫ್ಲೆಕ್ಷನ್ ಪಾಯಿಂಟ್ ಅಂತ ಪಿ ಡಿವೈಡ್ ಬೈ ಕ್ಯೂ ಇಸ್ ಈಕ್ವಲ್ ಟು ಎಲ್ ಅಪಾನ್ 1 - L ಪಿ ಇಸ್ ಈಕ್ವಲ್ ಟು ಕ್ಯೂ ಡಿವೈಡ್ ಬೈ ಕ್ಯೂ ಇಂಟು ಎಲ್ ಡಿವೈಡ್ ಬೈ 1 - L ಎಲ್ ಸ್ಕೇಲ್ ಮೇಲೆ ನೋಡ್ಲಿಕ್ಕೆ ಬರುತ್ತಾ ಆಮೇಲೆ 1 - L ಮಾಡಿದ್ರೆ ಸಿಗುತ್ತ ಕ್ಯೂ ನೋನ್ ಮೇಲೆ ಗೊತ್ತಿರುತ್ತ ಮೊದಲಿಗೆ ನಾವು ಸಬ್ಸ್ಟಿಟ್ಯೂಟ್ ದೀಸ್ ವ್ಯಾಲ್ಯೂ ಯು ಫೈಂಡ್ ಔಟ್ ದ ಅನ್ನೋನ್ ರೆಸಿಸ್ಟೆನ್ಸ್ ಆಫ್ ದಿ ಕ್ಯೂನ್ ವೈರ್ ಇಫ್ ಎಲ್ ಮೆಜರ್ಡ್ ಇನ್ ಸೆಂಟಿಮೀಟರ್ ಅಟ್ ದಟ್ ಟೈಮ್ ಪಿ ಇಸ್ ಈಕ್ವಲ್ ಟು ಕ್ಯೂ ಇಂಟು ಎಲ್ ಡಿವೈಡೆಡ್ ಬೈ 100 - L ಫಾರ್ಮುಲಾ ಎಲ್ ಮೀಟರ್ ತಗೊಂಡ್ರೆ 1 - L ಸೆಂಟಿಮೀಟರ್ ತಗೊಂಡ್ರೆ 100 - L ಇಸ್ ದ ಮೀಟರ್ ಬಿಟ್ಸ್ ಅಂಡ್ ಡಿಟರ್ಮಿನೇಷನ್ ಆಫ್ ಅನ್ನೋನ್ ರೆಸಿಸ್ಟೆನ್ಸ್ ಬೈ ಯೂಸಿಂಗ್ ದಿ ಮೀಟರ್ ಬಿಟ್ಸ್ ವಾಟ್ ಆರ್ ದಿ ಯೂಸಸ್ ಆಫ್ ದಿ ಮೀಟರ್ ಬ್ರಿಡ್ಜ್ ಮೀಟರ್ ಬ್ರಿಡ್ಜ್ ಈಸ್ ಯೂಸ್ಡ್ ಟು ಡಿಟರ್ಮೈನ್ ದಿ ಅನ್ನೋನ್ ರೆಸಿಸ್ಟೆನ್ಸ್ ಆಫ್ ದಿ ಗಿವನ್ ವೈರ್ ಅಂಡ್ ಇಟ್ ಈಸ್ ಆಲ್ಸೋ ಯೂಸ್ಡ್ ಟು ಕಂಪೇರ್ ದ ರೆಸಿಸ್ಟೆನ್ಸಸ್ ಆಫ್ ದಿ ಟೂ ವೈರ್ಸ್ ದಿಸ್ ಇಸ್ ದ ಮೇನ್ ಇಂಪಾರ್ಟೆಂಟ್ ಅಪ್ಲಿಕೇಶನ್ಸ್ ಆಫ್ ಮೀಟರ್ ಬ್ರಿಡ್ಜ್ ಥ್ಯಾಂಕ್ ಯು